ಚುನಾವಣೆ ನಡೆದ ನಂತರ ಸಿದ್ದರಾಮಯ್ಯ ಅವರ ಸಚಿವ ಸಂಪುಟ ವಿಸ್ತರಣೆಯಾಗಲಿದೆ ಎನ್ನುವಂತಹ ಗುಮಾನ ಇದೆ. ಅದಕ್ಕೆ ಈಗ ಅಂತಿಮ ಟಚ್ ಸಿಗುವಂತ ಎಲ್ಲ ಸಾಧ್ಯತೆ ಇದೆ. ಸಂಪುಟ ಸೇರ್ಪಡೆಯಾಗಲಿರುವಂತಹ ಸಚಿವರ ಲಿಸ್ಟ್ ಕೂಡ ಬಹುತೇಕವಾಗಿ ಫೈನಲ್ ಆಗಿದೆ ಎನ್ನುವಂತಹ ಒಂದು ವರದಿ ಕೂಡ ಬಂದಿದೆ. ಹಾಗಿದ್ರೆ ಈ ಸಂಪುಟದಲ್ಲಿ ಯಾರ್ಯಾರಿರ್ತಾರೆ ಅಂತ ಮೊದಲಿಗೆ ಗಮನ ಹರಿಸುವಂಥದ್ದು, ಮೂವರಿಗೆ ಮಾತ್ರ ಸ್ಥಾನ ನೀಡಲು ಈ ಬಾರಿ ನಿರ್ಧಾರ ಮಾಡಲಾಗಿದೆ ಎನ್ನುವಂಥ ಸುದ್ದಿ ಮಾತಿದೆ. ನಾಲ್ಕು ಸ್ಥಾನಗಳ ಪೈಕಿ ಮೂರು ಸ್ಥಾನ ಮಾತ್ರ ಭರ್ತಿಗೆ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ ಅನ್ನುವಂಥದ್ದು. ಈಗಾಗಲೇ ತೋರಿಸಿರುವ ಹಾಗೆ ಲಿಸ್ಟ್ನಲ್ಲಿ ಯಾರ್ಯಾರು ಇದ್ದಾರೆ ಅನ್ನೋದನ್ನು ನೋಡೋದಾದರೆ, ಕೆಪಿಸಿಸಿ ಅಧ್ಯಕ್ಷರಾದಂಥ ಡಾಕ್ಟರ್ ಜಿ ಪರಮೇಶ್ವರ್, ಬಾಗಲಕೋಟೆಯ ಶಾಸಕ ಎಚ್ ವೈ ಮೇಟಿ, ಯಾದಗಿರಿಯ ಶಾಸಕ ಡಾಕ್ಟರ್ ಮಾಲಕರೆಡ್ಡಿ ಈ ಲಿಸ್ಟ್ನಲ್ಲಿರುವಂಥ ಪ್ರಮುಖರು. ಇನ್ನು ಈ ಬೆಳವಣಿಗೆಯ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಳೋದಾದ ವೀರೇಂದ್ರ ಉಪ್ಪುಂದ ನಮ್ಮ ಮುಂದೆ ನೇರ ಸಂಪರ್ಕದಲ್ಲಿದ್ದಾರೆ ನಮ್ಮ ನ್ಯೂಸ್ ಡೆಸ್ಕ್ನಿಂದ. ಉಪ್ಪುಂದ, ನಿರೀಕ್ಷೆಯಂತೆ ಈ ಒಂದು ಉಪಚುನಾವಣೆಯ ನಂತರ ಸಿದ್ದರಾಮಯ್ಯ ಅವರ ಸಚಿವ ಸಂಪುಟ ವಿಸ್ತರಣೆಯಾಗುವಂತಹ ಸಾಧ್ಯತೆ, ಪಟ್ಟಿ ಕೂಡ ಫೈನಲ್ ಆಗಿರುವಂಥದ್ದು, ಈ ಕುರಿತಾಗಿ ಇರುವಂಥ ಸದ್ಯದ ಮಾಹಿತಿ? ರಾಘವೇಂದ್ರ, ಮುಖ್ಯಮಂತ್ರಿಗಳು ಮೊನ್ನೆ ಅಷ್ಟೇ ಹೇಳಿದ್ರು ಗಣೇಶ ಚತುರ್ಥಿಯ ನಂತರ ಸಂಪುಟ ವಿಸ್ತರಣೆಯನ್ನು ಮಾಡಲಾಗುತ್ತೆ ಅನ್ನೋದು. ಸಂಪುಟ ಪುನಾರಚನೆ ಯಾವ ಕಾರಣಕ್ಕೂ ಇಲ್ಲ, ಸಂಪುಟ ವಿಸ್ತರಣೆ ಮಾತ್ರ ಅಂತ ಹೇಳಿದ್ರು. ಅದರಲ್ಲೂ ಕೂಡ ಒಂದು ಚಾಣಾಕ್ಷ ನಡೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಂದಿಟ್ಟಿದ್ದಾರೆ ಅನ್ನುವಂಥದ್ದು. ಏನು ನಾಲ್ಕು ಸ್ಥಾನಗಳು ಮಾತ್ರ ಬಾಕಿ ಇವೆ, ಆ ನಾಲ್ಕು ಸ್ಥಾನಗಳ ಪೈಕಿ ಕೇವಲ ಮೂರು ಸ್ಥಾನವನ್ನು ಭರ್ತಿ ಮಾಡುವ ಮೂಲಕ ಒಂದು ಸ್ಥಾನವನ್ನು ಖಾಲಿ ಉಳಿಸಿಕೊಳ್ಳುವಂಥ ಒಂದು ನಿರ್ಧಾರಕ್ಕೆ ಮುಖ್ಯಮಂತ್ರಿಗಳು ಬಂದಿದ್ದಾರೆ. ಆ ಮೂಲಕ ಇನ್ನುಳಿದ ಅತೃಪ್ತರನ್ನು ಓಲೈಸುವಂಥ ಒಂದು ಚಾಣಾಕ್ಷ ತಂತ್ರವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಂದಿಟ್ಟಿದ್ದಾರೆ ಅನ್ನುವಂಥದ್ದು. ಅದರ ಜೊತೆಗೆ ಅವರು ಏನೀಗ ಮೂವರ ಹೆಸರನ್ನು ಈಗಾಗಲೇ ನಾವು ಸುವರ್ಣ ನ್ಯೂಸ್ನಲ್ಲಿ ಕೊಡ್ತಾ ಇದ್ದೇವೆ. ಮೂರು ಹೆಸರುಗಳು, ಒಂದು ಡಾಕ್ಟರ್ ಜಿ ಪರಮೇಶ್ವರ್ ಕೆಪಿಸಿಸಿ ಅಧ್ಯಕ್ಷರಾಗಿದ್ದಾರೆ ಅವರ ಹೆಸರು, ಎಚ್ ವೈ ಮೇಟಿ ಅವರು ಕೂಡ ಹಿರಿಯ ಕಾಂಗ್ರೆಸ್ ಶಾಸಕರು, ಹಿಂದೆ ಜೆ ಡಿ ಎಸ್ನಲ್ಲಿದ್ದವರು, ಅರಣ್ಯ ಸಚಿವರಾಗಿ ಕಾರ್ಯನಿರ್ವಹಿಸಿದಂಥ ಅನುಭವ ಇದೆ ಎಚ್ ವೈ ಮೇಟಿ ಅವರಿಗೆ, ಲೋಕಸಭಾ ಸದಸ್ಯರಾಗಿ ಕಾರ್ಯನಿರ್ವಹಿಸಿದಂಥ ಅನುಭವ ಇದೆ ಎಚ್ ವೈ ಮೇಟಿ ಅವರಿಗೆ, ಜೆ ಎಚ್ ಪಟೇಲ್ರ ಸಂಪುಟದಲ್ಲಿ ಅರಣ್ಯ ಸಚಿವರಾಗಿ ಕಾರ್ಯನಿರ್ವಹಿಸಿದ್ರು, ಸಿದ್ದರಾಮಯ್ಯನವರ ಒಡನಾಡಿಯಾಗಿ ಅಂದಿನಿಂದ ಇಂದಿನವರೆಗೂ ಮುಂದುವರೆದಿರೋರು ಎಚ್ ಐ ಮೇಟಿ ಅನ್ನುವಂಥದ್ದು. ಹಾಗೂ ಅವರು ಕುರುಬ ಸಮುದಾಯಕ್ಕೆ ಸೇರಿದವರು ಅನ್ನೋದು ಕೂಡ ಇಲ್ಲಿ ಅತ್ಯಂತ ಗಮನಾರ್ಹ ರಾಘವೇಂದ್ರ. ಯಾಕಂದರೆ ಕುರುಬ ಸಮುದಾಯಕ್ಕೆ ಒಂದು ಸ್ಥಾನವನ್ನು ಕೊಡಬೇಕು ಅನ್ನುವಂಥ ಒತ್ತಡ ಏನಿತ್ತು ಅದನ್ನು ಪೂರ್ಣ ಮಾಡುವ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಎಚ್ ಐ ಮೇಟಿ ಅವರ ಹೆಸರು ತೆಗೆದುಕೊಂಡಿದ್ದಾರೆ. ಹಾಗೆ ಡಾಕ್ಟರ್ ಮಲಕರೆಡ್ಡಿ ಅವರ ಹೆಸರನ್ನು ಕೂಡ ತೆಗೆದುಕೊಂಡಿದ್ದಾರೆ ಅನ್ನೋದು. ಲಿಂಗಾಯತ ಸಮುದಾಯಕ್ಕೆ ಏನು ಒಂದು ಸ್ಥಾನಮಾನವನ್ನು ಕೊಡಬೇಕು ಅನ್ನುವಂಥ ಒತ್ತಡ ಇತ್ತು. ಎರಡು ಹೆಸರುಗಳಿತ್ತು, ಒಂದು ವಿನಯ್ ಕುಲಕರ್ಣಿ, ಇನ್ನೊಂದು ಮಲಕರೆಡ್ಡಿ ಅನ್ನುವಂಥದ್ದು. ಅಂತಿಮವಾಗಿ CM ಫೈನಲ್ ಮಾಡಿರುವಂಥ ಲಿಸ್ಟಿನಲ್ಲಿ ಡಾಕ್ಟರ್ ಮಲಕರೆಡ್ಡಿ, ಡಾಕ್ಟರ್ ಎ ಬಿ ಮಲಕರೆಡ್ಡಿ ಅವರ ಹೆಸರಿದೆ, ಯಾದಕಿರಿಯ ಕಾಂಗ್ರೆಸ್ನ ಶಾಸಕ ಅವರು. ಆದರೆ ವಿನಯ್ ಕುಲಕರ್ಣಿ ಅವರ ಹೆಸರನ್ನು ಕೂಡ ಆಲ್ಟರ್ನೇಟಿವ್ ಆಗಿ ಮುಖ್ಯಮಂತ್ರಿಗಳು ಇನ್ನೂ ಕೂಡ ಇಟ್ಕೊಂಡಿದ್ದಾರೆ ಅನ್ನೋದು ಕೂಡ ಇಲ್ಲಿ ನಾವು ಗಮನಿಸಲೇಬೇಕಾಗುತ್ತೆ. ಯಾಕಂದರೆ ಮಲಕರೆಡ್ಡಿ ಅವರಿಗೆ ಏಜ್ ಆಗಿದೆ ಸುಮಾರು 70 ವರ್ಷ. ಒಂದು ವೇಳೆ ಹೈಕಮಾಂಡ್ನ ಒಂದು ನೀತಿ ಏನಿದೆ, ಇನ್ನೂ ಹೆಚ್ಚು ವಯಸ್ಸಾದವರಿಗೆ ಸಾಧ್ಯವಾದಷ್ಟು ಕೂಡ ಆಕ್ಟಿವ್ ಪಾಲಿಟಿಕ್ಸ್ನಿಂದ ಹಿಂದೆ ಸರಿಸುವಂಥ ಒಂದು ಪ್ರಯತ್ನವನ್ನು ರಾಹುಲ್ ಗಾಂಧಿ ಏನು ಮಾಡ್ತಿದ್ದಾರೆ, ಹೈಕಮಾಂಡ್ ಏನಾದರೂ ಒಂದು ವೇಳೆ ಮಲಕರೆಡ್ಡಿ ಅವರ ಹೆಸರಿಗೆ ಸಮ್ಮತಿಯನ್ನು ಸೂಚಿಸಲಿಲ್ಲ ಅಂದರೆ ಯಂಗ್ ಯುವಕ ಶಾಸಕ ಆಗಿರುವಂತಹ, ಯುವ ಶಾಸಕರಾಗಿರುವಂತಹ ವಿನಯ್ ಕುಲಕರ್ಣಿ ಅವರ ಹೆಸರನ್ನು ಆಲ್ಟರ್ನೇಟಿವ್ ಆಗಿ ಮುಖ್ಯಮಂತ್ರಿ ಇನ್ನೂ ಕೂಡ ಇಟ್ಕೊಂಡಿದ್ದಾರೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗುತ್ತೆ. ಇಲ್ಲಿ ಬಹಳ ದೊಡ್ಡ ಪ್ರಶ್ನೆ ಇರುವಂಥದ್ದು ಡಾಕ್ಟರ್ ಜಿ ಪರಮೇಶ್ವರ್ ಅವರ ವಿಚಾರ.
ಪರಮೇಶ್ವರ್ ಆರಂಭದಿಂದಲೂ ಕೂಡ ಹೇಳ್ತಿದ್ದಾರೆ, ಡಿಸಿಎಂ ಪಟ್ಟ ಸಿಕ್ಕರೆ ಮಾತ್ರ ನಾನು ಸಚಿವ ಸಂಪುಟವನ್ನು ಸೇರ್ಕೊಳ್ತೇನೆ, ಇಲ್ಲದೇ ಇದ್ರೆ ನಾನು ಸಚಿವ ಸಂಪುಟ ಸೇರೋದಿಲ್ಲ ಅನ್ನುವಂಥ ಮಾತು. ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಯವರ ಒಂದು ಸಂಧಾನದ ಸೂತ್ರದ ಪ್ರಕಾರ ಒಂದು ಪ್ರಮುಖ ಖಾತೆಯನ್ನು ಕೊಟ್ಟು ತುಮಕೂರಿನ ಉಸ್ತುವಾರಿ ಕೊಡುವಂತ ಆಲೋಚನೆ ಮಾಡಿದ್ದಾರೆ. ಒಂದು ವೇಳೆ ಪರಮೇಶ್ವರ್ ಇದಕ್ಕೆ ಒಪ್ಪಿಕೊಳ್ಳದೆ ಹೋದರೆ ಹಾಸನದ ಎ ಮಂಜು ಅವರನ್ನ ಸಂಪುಟಕ್ಕೆ ಸೇರಿಸಿಕೊಳ್ಳಲಿಕ್ಕೆ ಒಂದು ಆಲ್ಟರ್ನೇಟಿವ್ ಹೆಸರಾಗಿ ಮುಖ್ಯಮಂತ್ರಿಗಳು ಇಟ್ಕೊಂಡಿದ್ದಾರೆ ಅನ್ನೋದು ಒಟ್ಟಾರೆಯಾಗಿ ಇಂಥದ್ದೊಂದು ಚಿತ್ರಣ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಿದ್ಧ ಮಾಡ್ಕೊಂಡಿದ್ದಾರೆ. ಇದೇ 3ನೇ ತಾರೀಕು ದೆಹಲಿಗೆ ಹೋಗ್ತಾ ಇದ್ದಾರೆ, ಅಲ್ಲಿ ಇದರ ಒಂದು ಕಂಪ್ಲೀಟ್ ಪಿಕ್ಚರ್ ಸಿಗುತ್ತೆ. ಎಸ್ ಧನ್ಯವಾದಗಳು ಉಪ್ಪಂದ. ಒಟ್ಟಾರೆಯಾಗಿ ಒಂದು ಇಂಟ್ರೆಸ್ಟಿಂಗ್ ನಡೆಯುವಾಗ ರಾಜ್ಯ ಸರ್ಕಾರ ಇಟ್ಟಿರುವಂತಹದ್ದು.